ಈ ಬೆಂಗಳೂರು ಅನ್ನೋ ದುನಿಯಾದಲ್ಲಿ ತುಂಬಾ ಜನ ಕೆಲಸ ಆರಿಸ್ಬರ್ತಾರೆ. ಇಲ್ಲಿ ಯಾರು ಏನ್ ಮಾಡಬೇಕು, ಯಾರು ಏನ್ ಆಗ್ತಾ ಇದ್ದೀವಿ, ಏನ್ ಮಾಡೋಕ್ಕೋಸ್ಕರ ಬಂದಿದ್ದೀವಿ, ಏನ್ ಮಾಡಬೇಕೋಸ್ಕರ ಹೋಗ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ದಿರೇನೆ ತಮ್ಮದೇ ಆದಂತಹ ಜೀವನನ ತಮ್ಮದೇ ಆದಂತಹ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವೊಂದು ನಮ್ಮ ಪಡ್ಡೆ ಹುಡುಗರು ಏನ್ ಮಾಡ್ತಾರೆ, ಮುಂದಿನ ಚಿಂತೆಗಳು, ಜೀವನದ ಆ ದಾರಿಗಳನ್ನ ಸಿಗದೆ ಇದ್ದಾಗ ಯಾವ ರೀತಿ ಅಡ್ಡ ದಾರಿಗೆ ಹೋಗ್ತಾರೆ ಅನ್ನೋದನ್ನ ಮಾತ್ರ ಹೇಳ್ತೀನಿ. ಈ ಬೆಂಗಳೂರು ದುನಿಯಾದಲ್ಲಿ ಓದಿರೋರ್ಗೆ ಇಂಥ ಉದ್ಯೋಗನೇ ಸಿಗ್ಬೇಕು, ಓದ್ದಿರೋರ್ಗೆ ಇಂಥ ಉದ್ಯೋಗನೇ ಆಗ್ಬೇಕು ಅಂತ ಏನಿಲ್ಲ. ಇಲ್ಲಿ ಓದಿರೋನು ಕೂಲಿ ಕೆಲಸನೂ ಮಾಡ್ತಾನೆ, ಕಸ ಗುಡಿಸೋ ಕೆಲಸನೂ ಮಾಡ್ತಾನೆ, ವಾಚ್ಮೆನ್ ಕೆಲಸನೂ ಮಾಡ್ತಾನೆ. ಓದ್ದೇ ಇರೋನು ಐಷಾರಾಮಿ ಕಾರಲ್ಲಿ ಎ ಸಿ ಚೇಂಬರಲ್ಲಿ ಓಡಾಡ್ಕೊಂಡು ದೌಲತ್ತಲ್ಲೂ ಕೂಡ ಮೆರಿತಾನೆ. ಇಲ್ಲಿ ಓದಿರೋರು, ಓದ್ದಿರೋರು, ಇರೋರು, ಇಲ್ದಿರೋರು, ಬಂದೋರು, ಬರ್ದೇ ಇರೋರು ಎಲ್ಲರಿಗೂ ಕೂಡ ಒಂದೇ ದುನಿಯಾ, ಅದು ನಮ್ಮ ಬೆಂಗಳೂರು ದುನಿಯಾ. ಯಾರ್ಯಾರು ಏನೇನು ಮಾಡಬೇಕು ಅಂತ ಇರೋದು ತುಂಬಾ ತಿಳ್ಸೋಕ್ಕಾಗ್ತಾಯಿಲ್ಲ. ಆದರೆ ನನಗನ್ಸಿರೋದು ಮಾತ್ರ ಹೇಳಕ್ಕೆ ಹೋಗ್ತಾ ಇದ್ದೀವಿ ಈ ನಮ್ಮ ಕಿರುಚಿತ್ರದಲ್ಲಿ. ದಯಮಾಡಿ ಎಲ್ಲರೂ ಕೂಡ ಇದೊಮ್ಮೆ ವೀಕ್ಷಣೆ ಮಾಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಕೆಲವೊಂದು ಸಣ್ಣ ಪ್ರಯತ್ನಗಳೇ ದೊಡ್ಡ ಯಶಸ್ಸನ್ನು ಕಾಣುತ್ತಂತೆ. ಹಾಗಾಗಿ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಬೇಕು. ಮಲ್ಕೊಂಡು ಏನ್ ಸಾಧನೆ ಮಾಡ್ಬೇಕು ಅಂತ ಇದೀಯಾ? ಅಸರಿ, ನೆನ್ನೆ ಇಂಟರ್ವ್ಯೂ ಆಗಿದ್ಯಲ್ಲ, ಏನಾಯ್ತು? ಅಮ್ಮ ಕಾಲ್ ಮಾಡ್ತೀನಿ ಅಂತ ಹೇಳಿದಾರಮ್ಮ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ, ಇಲ್ಲಾಂದ್ರೆ ಬೇರೆ ಕಡೆ ಕೆಲಸ ಹುಡ್ಕೊಂಡು ಹೋಗು. ಸರಿ ಅಮ್ಮ, ಆಯ್ತು. ಸೆಕ್ಯೂರಿಟಿ ಕೆಲಸ ನಮ್ಮ, ಹೋಗ್ಲಿ ಬಿಡು, ಅಂತ ಕೆಲಸ ಸಿಕ್ತಲ್ವಾ. ಯಾವ ಕೆಲಸ ಆದ್ರೂ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡು, ಯಾಕಂತಂದ್ರೆ ಬಸವಣ್ಣವರೇ ಹೇಳಿದ್ದಾರೆ ಕಾಯಕವೇ ಕೈಲಾಸ ಅಂತ. ಕಳ್ತನ ಮಾಡಬಾರ್ದು, ಮೋಸ ಮಾಡಬಾರ್ದು, ಯಾವ ಕೆಲಸ ಆದ್ರೂ ನಿಯತ್ತಿಂದ ಮಾಡು. ಸರಿ ಅಮ್ಮ. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್ ಮೇಡಮ್. ಗುಡ್ ಮಾರ್ನಿಂಗ್ ಮೇಡಮ್. ಗುಡ್ ಮಾರ್ನಿಂಗ್. ಹಾಯ್. ಇನ್ನು ಲೇಟ್ ಆಗುತ್ತಾ? ಯಾ, ಇನ್ನು ಸ್ವಲ್ಪ ಕೆಲಸ ಇದೆ. ಓಕೆ, ನಾನು ಹೊರಡ್ತೀನಿ. ಬಾಯ್. ಬಾಯ್. ಹಲೋ. ಈಗ ಜಸ್ಟ್ ಆಫೀಸ್ ಎಂಟರ್ ಆಗ್ತಿದ್ದೀನಿ. ಇಲ್ಲ ಇಲ್ಲ, ಇನ್ನೂ ಇಲ್ಲ. ಗುಡ್ ಮಾರ್ನಿಂಗ್ ಮೇಡಮ್. ಒಂದ್ ನಿಮಿಷ. ಗುಡ್ ಮಾರ್ನಿಂಗ್ ಮೇಡಮ್. ಗುಡ್ ಮಾರ್ನಿಂಗ್. ಹೇಳು. ವರ್ಕ್ ಸೀರಿಯಸ್ ಆಗಿ ಹೆವಿ ಆಯ್ತು. ಮಾರ್ನಿಂಗ್ ಇಂದ ಹೇಳಿದ್ನೇ ಹೇಳಿ ಸತ್ತಾಯಿಸ್ತಾರೆ. ಹೇಗಾದ್ರೂ ಮಾಡಿ ಆ ಅಪ್ಪನಿಂದ ತಪ್ಪಿಸ್ಕೊಂಡ್ರೆ ಸಾಕು. ಹೌದು. ಎಕ್ಸ್ಕ್ಯೂಸ್ ಮೀ ಮ್ಯಾಮ್, ನಿಮ್ಗೆ ಮದ್ವೆ ಆಗಿದ್ಯಾ? ನಿಮ್ಗೆ ಯಾಕ್ರಿ? ಸುಮ್ನೆ ಕೇಳಿದೆ ಮ್ಯಾಮ್ ಅಷ್ಟೇ. ಇವ್ರಿಗೆ ಆಗ್ಬೇಕಿದೆಲ್ಲ. ಇರ್ಲಿ ಬಿಡು, ಏನ್ಕಾದ್ರೂ ಕೇಳ್ತಿರ್ತಾರೆ. ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಹೆಂಗೆ? ಇವತ್ತೇ ಅನ್ಸುತ್ತೆ ನಾವು ಇಷ್ಟು ಬೇಗ ಬಂದಿರೋದು ಆಫೀಸ್ಗೆ. ಹೌದು. ಏ, ಈ ಕಡೆ ಬಂದ್ರು. ಗುಡ್ ಮಾರ್ನಿಂಗ್ ಮೇಡಮ್. ಗುಡ್ ಮಾರ್ನಿಂಗ್. ಏನ್ ಟೈಮು?
ನಾಳೆ ನೋಡ್ಕೊಳ್ಳೋಣ ಬಂದ್ರೋ. ನಡಿ ಬ್ರೋ, ಹೋಗೋಣ. ಮ್ಯಾಮ್, ಅಣ್ಣ ತಮ್ಮ ಇದ್ದಾರಾ ನಿಮ್ಗೆ? ನಿಮ್ಗೆ ಯಾಕ್ರಿ ಅದು? ಮದ್ವೆ ಆಗಿದ್ಯಾ ಅಣ್ಣ ತಮ್ಮ ಇದ್ದಾರಾ ಅಂತ? ಮೈಂಡ್ ಯುವರ್ ಓನ್ ಬಿಸ್ನೆಸ್. ಓಕೆ, ನಾನ್ಸೆನ್ಸ್. ಏನ್ ಬ್ರೋ, ಕೊಟ್ಟಿದ್ ದುಡ್ಡೆಲ್ಲ ಬಂತ ಬ್ರೋ? ಇಲ್ಲ ಬ್ರೋ, ಇನ್ನೂ ಬಂದಿಲ್ಲ. ಹೋಗಿ ಎರಡು ಸಿಗರೇಟ್ ತಗೋಬಾ. ಸರಿ ಬ್ರೋ. ಹೌದು, ಎಲ್ಲ ಮಗ ರಕ್ಷಿತ್ತು. ದುಡ್ಡು ತಗೊಳಗೆ ಎಷ್ಟು ದಿನ ಆಯ್ತು ಅವನು? ಫೋನ್ ಮಾಡಿ ಬ್ರೋ ಒಂದು. ಬ್ರೋ ಬಂದ್ರು ನೋಡಿ. ಸರಿ ಬಾ, ಮಾತಾಡೋಣ. ಎಷ್ಟು ದಿನ ಆಯ್ತು ತಗೊಂಡು? ಎತ್ತ ಕೈ, ನಿನ್ ದುಡ್ಡು ಯಾವನಗ್ ಬೇಕು ನಾಳೆ ಇದೇ ಜಾಗದಲ್ಲಿ ಇದೇ ಟೈಮಲ್ಲಿ ಬಂದು ಇಸ್ಕೊಂಡೋಗು. ಹ್ಮ್, ಸರಿ, ಅದು ನೋಡಬೇಡಣ. ನೆನ್ಪಿಟ್ಕೋ, ನಾಳೆ ಇದ್ದೇ ಜಾಗ. ಏನೀಗ, ಹೋಗು ಹೋಗು. ಎತ್ತ ಗಾಡಿ. ನಡಿ ಗುರು, ಇವ್ರ ಜೊತೆ ಏನಕ್ಕೆ? ಆಯ್ತು ಹೋಗಲೆ. ಏನ್ ಗುರು ನಮ್ ಬಾಳು ಇದೇ ಆಗೋಯ್ತು ನಮ್ಗಳು. ಒಂದ್ ಟೈಮಲ್ಲಿ ಎಲ್ರಿಗೂ ನಾವು ಕೊಡ್ತಿದ್ವಿ, ಇವಾಗ ಎಲ್ರು ನಮ್ಮನ್ ಕೇಳಂಗ ಆಗ್ಬಿಡ್ತು. ಏನ್ ಗುರು ಅವನು ಅಷ್ಟ್ ದೌಲತ್ತಾಗ ಮಾತಾಡ್ತಾನೆ? ನಾಲ್ಕು ತತ್ಕಣ ಅನ್ಕೊಂಡಿದ್ದೆ, ತಡೆದು ಬಿಟ್ರಿ. ಸುಮ್ನಿರ್ ಗುರು, ಬೇಡ. ಬೆಳಗಾದ್ರೆ ಒಂದ್ ಮಕ ನೋಡ್ಬೇಕು. ಯಾಕೆ ಸುಮ್ನೆ ಬೇಡ ಜಗಳ? ಇರೋ ದುಡ್ಡನ್ ಕೊಟ್ಬಿಟ್ಟು ಕೈ ತೊಳ್ಕೊಳ್ಳೋಣ. ಇವಾಗ ಅಲ್ಲೇನೋ ಮಾತಾಡ್ಬಿಟ್ವಿ, ದುಡ್ಡಿಗೆ ಏನ್ ಮಾಡೋದು? ದುಡ್ಡಿಗೆ ಎರಡು ದಿವಸದಿಂದ ಇಬ್ರು ಹುಡುಗಿನ ಫಾಲೋ ಮಾಡ್ತೇವೆ ಗೊತ್ತಾ? ಏಂತಕ್ಕೆ ಅಂತ ಹೇಳ್ತೀನಿ ಬನ್ರಿ. ತುಂಬಾ ಚೆನ್ನಾಗಿತ್ತು. ತಗೊಳ್ಳಿ ಮ್ಯಾಮ್, ನಿಮ್ ಫೋನು, ನಿಮ್ ಬ್ಯಾಗ್ ತಗೊಳ್ಳಿ ಮ್ಯಾಮ್. ತುಂಬಾ ಥ್ಯಾಂಕ್ಸ್ ಸರ್. ಇರಲಿ ಬಿಡಿ ಮೇಡಮ್, ನಾನು ನಿಮ್ಗೊಂದು ಮಾತೇಳಕ್ ಇಷ್ಟಪಡ್ತೀನಿ. ನೀ ಹೋಗ್ತಾ ಬರ್ತಾ ನಾನು ನಿಮಗೆ ಗಂಡ ಇದ್ದಾರಾ ಅಣ್ಣ ಇದ್ದಾರಾ ಅಂತ ಕೇಳ್ತಾ ಇದ್ದೆ. ಯಾಕಂದ್ರೆ ಈ ಮೂರು ಜನ ಡೈಲಿ ಫಾಲೋ ಮಾಡ್ತಿದ್ರು ನಿಮ್ಮನ್ನ. ಒಂದ್ಸಲ ನನ್ನ ಹತ್ರನೂ ಬಂದು ನಿಮ್ಮ ಬಗ್ಗೆ ಎಲ್ಲ ವಿಚಾರಿಸಿದ್ರು, ಆದರೆ ನಾನು ನಿಮ್ಮ ಬಗ್ಗೆ ಏನು ಹೇಳಿರಲಿಲ್ಲ. ಅವ್ರು ಯಾರು ಅಂತಲೂ ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ನಾನು ನಿಮ್ಗೆ ಹಂಗೆಲ್ಲ ಕೇಳ್ತಿದ್ದಿದ್ದು. ಅವತ್ತಿಂದ ನನಗೆ ಅವ್ರ ಮೇಲೆ ಅನುಮಾನ ಇತ್ತು, ಅದಕ್ಕೆ ನಾನು ಅವ್ರ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ಇವತ್ತು ಈ ಘಟನೆ ಆಯಿತು, ಹೆಂಗೋ ನಾನು ಬಂದು ನಿಮ್ಮನ್ನು ಸೇವ್ ಮಾಡಿದೆ. ಇವತ್ತು ನಿಮ್ಗಾಗಿರೋ ಘಟನೆ ನಾಳೆ ಬೇರೆಯವ್ರಿಗೂ ಆಗ್ಬೋದು. ಅದಕ್ಕೆ ದಯವಿಟ್ಟು ನೀವು ಯಾ ಕೆಲಸನೂ ಕೀಳಾಗಿ ನೋಡೋಕೆ ಹೋಗ್ಬೇಡಿ. ನನ್ನಿಂದ ಒಂದು ವೇಳೆ ಏನಾದರೂ ತಪ್ಪಾಗಿದ್ರೆ ಸಾರಿ ಮೇಡಮ್. ಅಯ್ಯೋ, ಐ ಆಮ್ ಸಾರಿ ಸರ್. ಹ್ಮ್, ಪರವಾಗಿಲ್ಲ. ಥ್ಯಾಂಕ್ ಯು ವೆರಿ ಮಚ್ ಸರ್. ಥ್ಯಾಂಕ್ ಯು. ಬರ್ತೀನಿ. ಎಲ್ಲ ಕೆಲಸಕ್ಕೂ ಅದರದೇ ಆದಂತ ಗೌರವ ಇರುತ್ತೆ. ಯಾವುದು ಕೀಳು ಯಾವುದು ಮೇಲು ಅನ್ನೋ ಭೇದ ಭಾವ ಯಾವುದು ಇರೋದಿಲ್ಲ. ಹಾಗಾಗಿ ಬಂಧುಗಳೇ, ಈ ನಮ್ಮ ಕಿರುಚಿತ್ರದ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ನಮ್ಗಿರ್ಲಿ. ಜೈ ಕರ್ನಾಟಕ, ಜೈ ಕನ್ನಡಿಗ, ಜೈ ಕನ್ನಡ.